ರಾಜ್ಯಾದ್ಯಂತ ಗ್ರಾಮ ಪಂಚಾಯಿತಿಗಳ ಅವಧಿ ಇನ್ನೇನು ಮುಕ್ತಾಯವಾಗುತ್ತಿದೆ. ಹಾಗಾಗಿ ಕಳೆದ 5 ವರ್ಷಗಳಿಂದಲೂ ಕೂಡ ಆಡಳಿತವನ್ನು ನಡೆಸಿದಂತ ಗ್ರಾಮ ಪಂಚಾಯಿತಿಗಳ ಅಧ್ಯಕ್ಷರುಗಳು ಮತ್ತು ಸಿಬ್ಬಂದಿಗಳು ಹಾಗೆ ಸದಸ್ಯರುಗಳು ಬೀಳ್ಕೊಡುಗೆ ಸಮಾರಂಭವನ್ನು ಎಲ್ಲೆಡೆ ಕೂಡ ಆಯೋಜಿಸಲಾಗುತ್ತಿದೆ. ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಎನ್ನಾಗರ ಗ್ರಾಮ ಪಂಚಾಯಿತಿಯಲ್ಲಿ ಈ ಒಂದು ಬೀಳ್ಕೊಡುಗೆ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಕಳೆದ 5 ವರ್ಷಗಳಿಂದಲೂ ಕೂಡ ಇಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಆರ್.ಕೆ. ಕೇಶವರವರು ಆಡಳಿತವನ್ನು ನಡೆಸಿದ್ದರು. ರಾಜ್ಯದಲ್ಲಿಯೇ ಅತಿ ದೊಡ್ಡದಾದಂತ ಗ್ರಾಮ ಪಂಚಾಯಿತಿ ಮತ್ತು ಅತ್ಯುತ್ತಮವಾದಂತ ಸಾಧನೆ ಮಾಡಿದಂತ ಗ್ರಾಮ ಪಂಚಾಯಿತಿ ಎಂಬುವಂತ ಹೆಗ್ಗಳಿಕೆಗೂ ಕೂಡ ಪಾತ್ರವಾಗಿತ್ತು. ಹಾಗೆಯೇ ಕೇಂದ್ರ ಸರ್ಕಾರದ ಗಾಂಧಿ ಗ್ರಾಮ ಪುರಸ್ಕಾರವನ್ನು ಕೂಡ ಪಡೆದುಕೊಂಡಂತ ಹೆಗ್ಗಳಿಕೆಗೆ ಪಾತ್ರವಾಗಿದ್ದು ಎನ್ನಾಗರ ಗ್ರಾಮ ಪಂಚಾಯಿತಿ. ಎನ್ನಾಗರ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು 48 ಗ್ರಾಮ ಪಂಚಾಯಿತಿ ಸದಸ್ಯರನ್ನು ಹೊಂದಿತ್ತು. ಹಾಗೆಯೇ ಈ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರಾಗಿ ಆರ್.ಕೆ. ಕೇಶವರವರು ಲಾಟರಿಯಲ್ಲಿ ಗೆದ್ದು ಬಂದಿದ್ದು ಅವರ ಅದೃಷ್ಟ ಎಷ್ಟಿತ್ತು ಎನ್ನುವಂತದಕ್ಕೆ ಸಾಕ್ಷಿಯಾಗಿತ್ತು. ಹಾಗೆಯೇ ರಾಜ್ಯದಲ್ಲಿಯೇ ಪ್ರಪ್ರಥಮ ಬಾರಿಗೆ ಒಂದು ಸ್ವಂತ ಕಟ್ಟಡವನ್ನ ಅಂದ್ರೆ ಮಿನಿ ವಿಧಾನಸೌಧದಂತ ಒಂದು ಕಟ್ಟಡವನ್ನ ನಿರ್ಮಾಣ ಮಾಡಿದಂತ ಹೆಗ್ಗಳಿಕೆ ಅದು ಎನ್ನಾಗರ ಗ್ರಾಮ ಪಂಚಾಯಿತಿಗೆ ಹೋಗುತ್ತೆ. ಹಾಗೆಯೇ ಎನ್ನಾಗರ ಗ್ರಾಮ ಪಂಚಾಯಿತಿಯಲ್ಲಿ ಜೈ ಜವಾನ್ ಸ್ಮಾರಕವನ್ನು ಕೂಡ ನಿರ್ಮಾಣ ಮಾಡಿದಂತ, ಹಾಗೆ ಎನ್ನಾಗರ ಗ್ರಾಮ ಪಂಚಾಯಿತಿಯಲ್ಲಿ ಸುಮಾರು 18 ವಿವಿಧ ಯೋಜನೆಗಳ ಏಕಗವಾಕ್ಷಿ ಕೇಂದ್ರದ ರೀತಿಯಲ್ಲಿ ಒಂದು ಸೌಲಭ್ಯಗಳನ್ನ ನೀಡುವಂತ ಕೇಂದ್ರವೂ ಕೂಡ ದೊರೆತಂತಾಗಿದೆ. ಈ ಎಲ್ಲ ಹೆಗ್ಗಳಿಕೆಗೂ ಪಾತ್ರವಾದಂತ ಈ ಒಂದು ಗ್ರಾಮ ಪಂಚಾಯಿತಿಯ ಎಲ್ಲಾ 48 ಸದಸ್ಯರಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಸಿಬ್ಬಂದಿಯೇ ಏರ್ಪಡಿಸಿದ್ದರು. ವಿಶೇಷವಾಗಿತ್ತು ಕಾರ್ಯಕ್ರಮ, ಆರ್.ಕೆ. ಕೇಶವರ ಅವರ ನೇತೃತ್ವದಲ್ಲಿ ಆಯೋಜನೆಗೊಂಡಿತ್ತು. ಆ ಎಲ್ಲ ದೃಶ್ಯಗಳನ್ನೊಮ್ಮೆ ನೋಡಿ ಬರೋಣ, ಬನ್ನಿ. ಹೌದು, ಹೀಗೆ ಈ 48 ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಕಳೆದ 5 ವರ್ಷಗಳಿಂದಲೂ ಕೂಡ ಎನ್ನಾಗರ ಗ್ರಾಮ ಪಂಚಾಯಿತಿಯಲ್ಲಿ ಸದಸ್ಯರಾಗಿ ತಮ್ಮ ವಾರ್ಡ್ಗಳಲ್ಲಿ ಅಭಿವೃದ್ಧಿಯ ಕೆಲಸಗಳನ್ನ ಎಲ್ಲರೂ ಒಟ್ಟಾಗಿ ಮಾಡಿದ್ರು. ಹಾಗೆ ಈ ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಕೂಡ ತಮಗೆ ಬರುವಂತಹ ಬೆಂಬಲ ವೇತನವನ್ನು ಕೂಡ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ, ಹಾಗೆಯೇ ಕೊಡಗು ಪ್ರವಾಹವಾದಂತಹ ಸಂದರ್ಭದಲ್ಲಿ ಕೊಡಗು ಪ್ರವಾಹಕ್ಕೆ ಹಾಗೂ ಇದೀಗ ಕೋವಿಡ್ ನಂತಹ ಮಹಾಮಾರಿ ಬಂದಿರುವಂತಹ ಸಂದರ್ಭದಲ್ಲಿ ತಮ್ಮ 7 ತಿಂಗಳ ಅನುದಾನವನ್ನು ಕೂಡ ಆ ಒಂದು ಕೋವಿಡ್-19 ನ ಪರಿಹಾರ ನಿಧಿಗೆ ನೀಡಿದ್ದು ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಈ ಎಲ್ಲ ಹೆಗ್ಗಳಿಕೆಗಳಿಗೂ ಕೂಡ ಪಾತ್ರವಾಗಿದ್ದು ಎನ್ನಾಗರ ಗ್ರಾಮ ಪಂಚಾಯಿತಿ. ಈ ಬೀಳ್ಕೊಡುಗೆಯ ಸಮಾರಂಭದಲ್ಲಿ ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಪರಸ್ಪರ ಅಭಿನಂದಿಸಿಕೊಂಡ್ರು. ಹಾಗೆಯೇ ಸಿಬ್ಬಂದಿಯನ್ನು ಕೂಡ ಅಭಿನಂದಿಸಿದಂತಹ, ಜೊತೆಗೆ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳನ್ನ ಅಭಿನಂದಿಸಿದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ, ಬನ್ನಿ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಆರ್.ಕೆ. ಕೇಶವರ್ ಅವರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಮಾತನಾಡ್ತಾ 5 ವರ್ಷಗಳ ಅನುಭವವನ್ನು ಹಂಚಿಕೊಂಡಿದ್ದು ಹೀಗೆ. 5 ವರ್ಷದ ಕೊನೆ ಸಭೆ ಆಗಿದೆ ಇವತ್ತು. ಇವತ್ತು ನಮ್ಮ ಎಲ್ಲ ಕಾರ್ಮಿಕರು ಕೂಡ ಎಲ್ಲ ಸದಸ್ಯರಿಗೆ ಇವತ್ತು ಸಣ್ಣದಾಗಿ ಒಂದು ಸನ್ಮಾನವನ್ನು ಮಾಡಿಕೊಂಡಿದ್ರು. ನಾವು 5 ವರ್ಷದಲ್ಲಿ ಕಸ ವಿಲೇವಾರಿಗೆ ಗಾಡಿಗಳನ್ನ ತಗೊಂಡ್ವಿ, ಅದೇ ರೀತಿ ಅಂಗನವಾಡಿಗಳಿಗೆ ಹೊಸ ಕಟ್ಟಡ ಕಟ್ಟಿಸ್ಕೊಂಡ್ವಿ, ಅಂಬೇಡ್ಕರ್ ಭವನಗಳು, ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನ ಮಾಡಿಕೊಟ್ಟಿದ್ದೀವಿ. ಅದೇ ರೀತಿ ನಮ್ಮ ಗೌರ್ಮೆಂಟ್ ಸ್ಕೂಲ್ಗಳಿಗೆ ಒಳ್ಳೆ ಕಟ್ಟಡಗಳನ್ನ ಕಟ್ಟಿ ಮಾದರಿ ಸ್ಕೂಲ್ಗಳನ್ನಾಗಿ ಮಾಡಿದ್ದೀವಿ. ಇವತ್ತು ನಮ್ಮ ಪಂಚಾಯಿತಿಯಲ್ಲಿ ಬೀದಿ ದೀಪಗಳ ನಿರ್ವಹಣೆಗೆ ಒಂದು IVR ಸಿಸ್ಟಮ್ನ ಅಳವಡಿಸ್ಕೊಂಡಿದ್ದೀವಿ. ಅದೇ ರೀತಿ ಇವತ್ತು ಪಂಚಾಯಿತಿಯಲ್ಲಿ ಒಂದು ಉತ್ತಮವಾದ ಕಟ್ಟಡವನ್ನು ನಿರ್ಮಾಣ ಮಾಡಿ ಇಡೀ ರಾಜ್ಯಕ್ಕೆ 2ನೇ ಸ್ಥಾನದಲ್ಲಿ ನಿಂತ್ಕೊಂಡಿದೆ. ಈ ಪಂಚಾಯಿತಿ ಕಟ್ಟಡದಲ್ಲೇ ಏನು ನಮ್ಮ ಜನಸಾಮಾನ್ಯರಿಗೆ ಏನೆಲ್ಲ ಸರ್ಕಾರದಿಂದ ಸೌಕರ್ಯಗಳು ಸಿಗಬೇಕೋ ಆ ಎಲ್ಲ ಕೆಲಸಗಳು ಕೂಡ ಒಂದೇ ಸೂರಿನ ಅಡಿಯಲ್ಲಿ
ಆಗಲಿಕ್ಕೆ ಒಂದು ಕಾಮನ್ ಸರ್ವಿಸ್ ಸೆಂಟರ್ ಅನ್ನು ಓಪನ್ ಮಾಡಿದ್ದೀವಿ. ಹಳ್ಳಿಗಳಲ್ಲಿ ಇವತ್ತು ರಸ್ತೆ ಒಳಚರಂಡಿ ಬೀದಿ ದೀಪಗಳ ವ್ಯವಸ್ಥೆ ಇರ್ಬೋದು. ಆಮೇಲೆ ಇವತ್ತು 5 ವರ್ಷಗಳಲ್ಲಿ 3 ಸಲ ನಮ್ಮ ಎಲ್ಲ ಗೌರವಾನ್ವಿತ ಸದಸ್ಯ ತಮ್ಮ ಗೌರವಧನವನ್ನು ಕೊಡುಗು ಪ್ಲೇಟ್ಸ್ ಬಂದಾಗ, ನಾರ್ತ್ ಕರ್ನಾಟಕ ಪ್ಲೇಟ್ಸ್ ಬಂದಾಗ, ಈಗ ಕೋವಿಡ್ ಇದಕ್ಕೆಲ್ಲ ಬಳಸ್ಕೊಳ್ಳಿಕ್ಕೆ ಉದಾರವಾಗಿ ನೀಡಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಇನ್ನೊಂದ್ಸಲ ಯಾರು ಮುಂದೆ ಬರ್ತಾರೋ, ಇನ್ನೂ ಹಲವಾರು ಕಾಮಗಾರಿಗಳು ಆಗೋದು ಬಾಕಿ ಇದೆ. ನನಗೂ ಇನ್ನೊಂದು 3 ಕಾಮಗಾರಿಗಳು ಮಾಡಲಿಕ್ಕೆ ಒಂದು ಆಸೆ ಇತ್ತು. ಅದು ನೆಕ್ಸ್ಟ್ ಯಾರು ಬರ್ತಾರೋ ಅವರು ನೆರವೇರಿಸ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಆ 3 ಕಾಮಗಾರಿಗಳು ಯಾವ್ಯಾವ ಅಂದರೆ, ಒಂದು ಕಸ ವಿಲೇವಾರಿ ಘಟಕ, ಆಮೇಲೆ ಕಾವೇರಿ ನೀರನ್ನ ನಮ್ಮ ಪಂಚಾಯತಿಗೆ ಸರಬರಾಜು ಮಾಡಬೇಕು ಅನ್ನೋ ಒಂದು ಯೋಜನೆ ಇತ್ತು. ಇವತ್ತು ಕಾಮಗಾರಿ ಪ್ರಾರಂಭ ಆಗಿದೆ. ಅದೇ ರೀತಿ ನಮ್ಮ UGD STP ಟ್ಯಾಂಕ್ಗಳನ್ನ ನಿರ್ಮಾಣ ಮಾಡಿದರೆ ಈ ಪಂಚಾಯಿತಿ ಇನ್ನೂ ಉತ್ತಮವಾದ ಹೆಸರು ಬರ್ತಾ ಇತ್ತು. ಮುಂದೆ ಯಾರು ಬರ್ತಾರೋ ಅವರು ಆ ಕಾಮಗಾರಿಗಳನ್ನ ಮುಂದುವರೆಸ್ಕೊಂಡು ಹೋಗಲಿ, ಆ ಶಕ್ತಿಯನ್ನು ಅವ್ರಿಗೆ ಕೊಡಲಿ. ನಮ್ಮ ಅವ್ರು ಬಂದು ನಮ್ಮ ಹತ್ರ ಸಲಹೆಗಳನ್ನೇನಾದರೂ ಕೇಳಿದ್ರೆ ಆ ಸಲಹೆ ಸಹಕಾರ ಕೊಡಲಿಕ್ಕೆ ಯಾವಾಗೂ ಕೂಡ ನಾವು ಮುಂದೆ ಇರ್ತೀವಿ ಅಂತ ನಾನು ಹೇಳ್ತೀನಿ. ಇನ್ನು ಈ ಗ್ರಾಮ ಪಂಚಾಯತಿಯಲ್ಲಿ ಯಾವಾಗ RK ಕೇಶವರೆಡ್ಡಿರವರು ಆಯ್ಕೆ ಆದರೂ BJP ಬೆಂಬಲಿತ ಮತ್ತು ಕಾಂಗ್ರೆಸ್ ಬೆಂಬಲಿತರು ತಲಾ 24 ಮತಗಳನ್ನು ಪಡೆದುಕೊಂಡು ಲಾಟ್ರಿಗೆ ಮೊರೆ ಹೋಗಬೇಕಾಯಿತು. ಆ ಒಂದು ಲಾಟ್ರಿಯಲ್ಲಿ RK ಕೇಶವರವರ ಅದೃಷ್ಟ ಚೆನ್ನಾಗಿತ್ತು. ಆ ಒಂದು ನಾಣ್ಯ ಚಿಮ್ಮಿದಾಗ RK ಕೇಶವರೆಡ್ಡಿರವರು ಅಧ್ಯಕ್ಷರಾದರು. ಆದರೆ ಅಧ್ಯಕ್ಷರಾದ ನಂತರ ಇಲ್ಲಿ BJP ಮತ್ತು ಕಾಂಗ್ರೆಸ್ ಎನ್ನುವಂತ ಭೇದ ಭಾವ ಇರಲಿಲ್ಲ. ಎಲ್ಲ ಸದಸ್ಯರುಗಳು ಕೂಡ ಒಟ್ಟಾಗಿಯೇ ಇದ್ರು. ಆ ಒಂದು ವಿಚಾರದ ಬಗ್ಗೆ ಇವರಿಗೆ ಯಾರು ಪೈಪೋಟಿಯನ್ನು ನೀಡಿದ್ರು, ಆ ಸದಸ್ಯರುಗಳು ಈ ಒಂದು ಗ್ರಾಮ ಪಂಚಾಯತಿಯ ಬಗ್ಗೆ ಮಾತನಾಡಿದ್ದು ಹೀಗೆ. ಕಳೆದ 5 ವರ್ಷಗಳಿಂದ ನಾವು ಒಟ್ಟಿಗೆ ಸೇರಿ 48 ಜನ ಗ್ರಾಮ ಪಂಚಾಯತಿ ಸದಸ್ಯರ ಜೊತೆಗೆ ಅಧ್ಯಕ್ಷರ ಚುನಾವಣೆ ನಡೆದಾಗ ಇಲ್ಲಿ ಲಾಟ್ರಿ ಆದರೂ ಸಹ ನಾವು ಸಮ ಇದ್ದಾಗ ಪಾರ್ಟಿ ಅಂತೇಳಿ ಗುರುತಿಸ್ಕೊಂಡು ಇದ್ದಾಗ 24 ಇದ್ದಾಗ ಕೂಡ ನಾವು ಕಳೆದ 5 ವರ್ಷಗಳಲ್ಲಿ ಅತ್ಯಂತ ಜವಾಬ್ದಾರಿಯುತವಾಗಿ ಪಾರ್ಟಿಯ ಹೊರತುಪಡಿಸಿ ಡೆವಲಪ್ಮೆಂಟ್ ವಿಚಾರದಲ್ಲಿ ಒಟ್ಟಿಗೆ ಕೆಲಸ ಮಾಡಿದ್ವಿ. ಆ ಕಾರಣಕ್ಕೋಸ್ಕರವಾಗಿ ನಾವು ಇಡೀ ಎಲ್ಲ ಮೆಂಬರ್ಗಳದ್ದು ಇಡೀ ಒಂದು ವರ್ಷದ ಬಜೆಟನ್ನು ನಮ್ಮೂರಲ್ಲಿ ಕೆಲಸ ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ಒಂದು ಒಳ್ಳೆಯ ಕಟ್ಟಡ ಆಗಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲ ಸದಸ್ಯರನ್ನ ಒಪ್ಪಿಸಿ ನಾವು ಇದನ್ನು ಬಿಲ್ಡಿಂಗನ್ನು ಕಟ್ಟಿದ್ವಿ. ಮತ್ತು ಅದೇ ಕಮಿಟಿಯಲ್ಲಿ ಸಹ ನಾವು ಸೇರಿಕೊಂಡು ಅದೇ ಕಮಿಟಿಯಲ್ಲಿ ಸಬ್ ಕಮಿಟಿ ಏನಿತ್ತು, ಸ್ಟ್ಯಾಂಡಿಂಗ್ ಕಮಿಟಿ, ಅದರಲ್ಲಿ ಸಹ ನಾವು ಸದಸ್ಯರಾಗಿದ್ವಿ, ಸಜೆಷನ್ ಎಲ್ಲ ಕೊಟ್ಟಿದ್ವಿ. ಮತ್ತು ಒಳ್ಳೆ ಬಿಲ್ಡಿಂಗ್ ಆಗಿದೆ, ನಮಗೂ ಖುಷಿ ಇದೆ. 5 ವರ್ಷದಲ್ಲಿ ಒಟ್ಟಿಗೆ ಸೇರಿ ಕೆಲಸ ಮಾಡಿದ್ದೀವಿ. ಪಾರ್ಟಿ ಯಾವುದಾದ್ರೂ ಇರ್ಬೋದು, ಬಟ್ ಕೆಲಸ ಒಟ್ಟಿಗೆ ಸೇರಿ ಕೆಲಸ ಮಾಡಿದ್ದೀವಿ. ಡೆವಲಪ್ಮೆಂಟ್ ಆಗಿದೆ, ನಮ್ಮ ಕೈಲಾದಷ್ಟು ನಮ್ಮ ಊರುಗಳಿಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸೋದ್ರಲ್ಲಿ ಯಶಸ್ವಿಯಾಗಿದೆ. ಒಂದು ಅಸ್ತಿತ್ವಕ್ಕೆ ಬಂದ 5 ವರ್ಷ 5ನೇ ತಾರೀಕು ಕಳೀತಾ ಇದೆ, 5 ವರ್ಷ ಮುಗಿದಿದೆ. ಪ್ರಜಾಪ್ರಭುತ್ವದಲ್ಲಿ 5 ವರ್ಷ ಒಂದು ಎಲೆಕ್ಟೆಡ್ ಬಾಡಿ ಮೆಂಬರ್ಗೆ 5 ವರ್ಷ ಅನ್ನೋ ಒಂದು ಟರ್ಮಿನೇಟ್ ಇದೆ. ಆ ಟರ್ಮು ಯಾವುದೇ ಒಂದು ಪ್ರಜೆಯಿಂದ ಆಯ್ಕೆ ಆದಂಥ ಒಬ್ಬ ಪ್ರಜಾಪ್ರತಿನಿಧಿಗೆ 5 ವರ್ಷದ ಅಂತ ಅವತ್ತೇ ತಿಳ್ಕೊಂಡು 5 ವರ್ಷದಿಂದ ಫಸ್ಟ್ ದಿವಸನೇ ಕೆಲಸ ಮಾಡಿ ಇದು ಕೊನೆ ಅಲ್ಲ, ಇನ್ನು ಮುಂದೆ 5 ವರ್ಷ ಮುಗಿದ್ರೂ ಜನಪರ ಸೇವೆ ಮಾಡಬೇಕಂತಂದರೆ ಯಾವಾಗೇನು ಜನಪ್ರತಿನಿಧಿ ಆಗಬೇಕಾಗಿಲ್ಲ. ಸಮಾಜದಲ್ಲಿ ಸಮಾಜಮುಖಿಯಾಗಿ ಸಮಾಜ ಜನಕ್ಕೆ ಕೆಲಸ ಮಾಡಬೇಕಂತಂದರೆ ಜನದ ಮಧ್ಯೆ ನಿಂತು ಜನದಿಂದ ಕಷ್ಟ ಸುಖಗಳು ಅಧಿಕಾರ ಇರಲಿ ಇಲ್ಲದವಾಗಲಿ ಜನದ ಮಧ್ಯೆ ಇದ್ದು ಜನದ ಕಷ್ಟ ಸುಖಗಳಿಗೆ ಪಾಲ್ಗೊಳ್ಬೇಕು. ಯಾರು ನಮ್ಮ ಹೆನಾಗರ ಗ್ರಾಮ ಪಂಚಾಯತಿನಲ್ಲಿ ಸದಸ್ಯರಾಗಿ ಆಯ್ಕೆ ಆದರೂ ಕೆಲವರು ಅನಿಸಿಕೆಗಳು ಹೇಳ್ತಾಯಿದ್ರು 5 ವರ್ಷ ಮುಗೀತು ಬೇಜಾರಾಯಿತು ಅಂತ. ಬೇಜಾರು ಪಡಬಾರ್ದು, ನಾವು 5 ವರ್ಷದಲ್ಲಿ ಏನು ಮಾಡಿದೆ ಅಂತ ಖುಷಿ ಪಡಬೇಕಿದು. ಇದು ಪ್ರಜಾಪ್ರಭುತ್ವದ ಅಸ್ತಿತ್ವದಲ್ಲಿ ಎಲ್ಲರಿಗೂ ಅವಕಾಶ ಬರ್ತಾ ಇರ್ತದೆ. ಜನ ಆಯ್ಕೆ ಮಾಡಿ ನಾನು ಕೊಟ್ಟರೆ ಅಧಿಕಾರ 5 ವರ್ಷ, ನಾನು 5 ವರ್ಷದಲ್ಲಿ ಮಾತ್ರ ಕೆಲಸ ಮಾಡೋಕ್ಕೆ ಸಾಧ್ಯ. ಬೇಸರ ಪಟ್ಕೊಂಬಾರ್ದು, ಖುಷಿ ಪಟ್ಕೋಬೇಕು, ಖುಷಿಪಟ್ಟು ಕೆಲಸ ಮಾಡಬೇಕು. ಒಟ್ಟಿನಲ್ಲಿ ಹೆನ್ನಾಗರ ಗ್ರಾಮ ಪಂಚಾಯತಿ ರಾಜ್ಯದಲ್ಲಿಯೇ ಒಂದು ವಿಶಿಷ್ಟವಾದಂಥ ಗ್ರಾಮ ಪಂಚಾಯತಿ, ತನ್ನದೇ ಆದಂಥ ಒಂದು ಮಿನಿ ವಿಧಾನಸೌಧವನ್ನು ನಿರ್ಮಾಣ ಮಾಡಿಕೊಂಡಿದ್ದು, ರಾಜ್ಯದಲ್ಲಿ ಪ್ರವಾಹ ಉಂಟಾದಂತಹ ಸಂದರ್ಭದಲ್ಲಿ 5 ಲಕ್ಷ ರೂಗಳ ದೇಣಿಗೆಯನ್ನು ನೀಡಿದ್ದು, COVID-19 ಅಂತಹ ಸಂದರ್ಭದಲ್ಲೂ ಕೂಡ ಬೇರೆ ಬೇರೆ ಕಡೆ ಊಟದ ವ್ಯವಸ್ಥೆಯನ್ನ, ಆಹಾರದ ಪೊಟ್ಟಣಗಳ ವ್ಯವಸ್ಥೆಯನ್ನು ಮಾಡಿದಂತ ಹೆಗ್ಗಳಿಕೆಗೆ ಪಾತ್ರವಾಗಿದ್ದು ಈ ಒಂದು ಹೆನ್ನಾಗರ ಗ್ರಾಮ ಪಂಚಾಯತ್ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ನೀವು ಈ ಕೂಡ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.